ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಮೆಡಿಸಿನ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಆ ಒಂದು ಮೆಡಿಸಿನ್ ಬಂದುಬಿಟ್ಟು ವಿಸ್ಕೋಡೈನ್ ಸಿರಪ್ ಅನ್ನುವಂಥರ ಈ ಒಂದು ಸಿರಪಿನ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದರಲ್ಲಿರುವಂಥ ಒಂದು ಕಂಟೆಂಟು ಮತ್ತು ಮ್ಯಾನುಫ್ಯಾಕ್ಚರ್ ನೇಮು ಯಾವುದಕ್ಕೆಲ್ಲ ಈ ಒಂದು ಸಿರಪ್ಪನ್ನು ಯೂಸ್ ಮಾಡ್ತಾರೆ ಮತ್ತು ಇದರಿಂದ ಆಗುವಂಥ ಒಂದು ಸೈಡ್ ಎಫೆಕ್ಟ್ಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ವಿಸ್ಕೋಡೈನ್ ಸಿರಪ್ ಬಂದುಬಿಟ್ಟು ನಿಮಗಿದು MRP $157 ಆಗುತ್ತೆ. 100 ml ನಿಮಗೆ ಬಾಟಲ್ ಸಿಗುತ್ತೆ. ಮತ್ತು ತಯಾರು ಮಾಡಿರ್ತಕ್ಕಂಥ ಒಂದು ಕಂಪ್ನಿ ಬಂದುಬಿಟ್ಟು ಒಂದು ಡಾಕ್ಟರ್ ರೆಡ್ಡಿ ಲ್ಯಾಬ್ರೋಟರೀಸ್ ಲಿಮಿಟೆಡ್ ಅನ್ನುವಂಥ ಒಂದು ಕಂಪ್ನಿ ಈ ಒಂದು ವಿಸ್ಕೋಡೈನ್ ಸಿರಪ್ ಅನ್ನುವಂಥದ್ದು ತಯಾರು ಮಾಡ್ತು. ಮತ್ತು ಇದರಲ್ಲಿರುವಂಥ ಒಂದು ಕಂಟೆಂಟ್ ಮಾಲಿಕ್ಯೂಲ್ ನೇಮನ್ನು ನೋಡೋದಾದ್ರೆ ನಿಮ್ಗೆ 3 ಥರ ಸಿಗುತ್ತವೆ ಇದರಲ್ಲಿ ಮಾಲಿಕ್ಯೂಲ್ ನೇಮು. ಒಂದನೇದು ಬಂದುಬಿಟ್ಟು ಆಂಬ್ರಾಕ್ಸಿಲ್, ಎರಡನೇದು ಗುಯಿಪೆನ್ಸಿನ್, ಮೂರನೇದು ಟೆರಾಬ್ಯುಟಿಲನ್. ಎಷ್ಟೆಷ್ಟೊಂದು ಪ್ರಮಾಣ ಇರುತ್ತೆ ಅಂತ ನೋಡೋದಾದ್ರೆ ಆಂಬ್ರಾಕ್ಸಿಲ್ ಬಂದುಬಿಟ್ಟು ನಿಮಗೆ 15 mg ಇರುತ್ತೆ. ಮತ್ತು ಗುಯಿಪೆನ್ಸಿನ್ ಬಂದುಬಿಟ್ಟು ಒಂದು 50 mg ಇರುತ್ತೆ. ಮತ್ತು ಟೆರಾಬ್ಯುಟಿಲನ್ ಬಂದುಬಿಟ್ಟು 1.25 mg ಇರುತ್ತೆ. ಈಚ್ 5 ml ಅಂತ 5 ml ನೀವು ಕನ್ಸ್ಯೂಮ್ ತೆಗೆದುಕೊಂಡಾಗ ಇಷ್ಟು mg ನಿಮಗೆ ಏನಾಗುತ್ತೆ ಸಿಗುತ್ತೆ. ಮತ್ತು ಈ ಒಂದು ಸಿರಪ್ಪಿಂದ ತೆಗೆದುಕೊಂಡಾಗ ಯಾವಾಗೆಲ್ಲ ಈ ಒಂದು ಸಿರಪ್ಪನ್ನು ತೆಗೆದುಕೊಳ್ಳಿಕ್ಕೆ ಹೇಳ್ತಾರೆ ಅಂತ ನೋಡಿದ್ರೆ ಮೇನ್ಲಿ ಬಂದುಬಿಟ್ಟು ವಿಸ್ಕೋಡೈನ್ ಸಿರಪ್ ಅನ್ನುವಂಥದ್ದು ಕಫಿಗೆ ಯೂಸ್ ಮಾಡ್ತಾರೆ. ಕೆಮ್ಮು ಕಫಕ್ಕೆ ಈ ಒಂದು ಸಿರಪ್ಪನ್ನು ಯೂಸ್ ಮಾಡ್ತಾರೆ ಅಂತಂದ್ರೆ ಕಫ್ ವಿತ್ ಸ್ಫೋಟಮ್ ಜಾಸ್ತಿ ಕಫ ಇತ್ತಂತಂದ್ರೆ ಅದನ್ನು ಕರಗಿಸ್ಲಿಕ್ಕೆ ಈ ಒಂದು ಸಿರಪ್ಪನ್ನು ಯೂಸ್ ಮಾಡ್ತಾರೆ. ಈ ಒಂದು ಸಿರಪ್ ಏನು ಮಾಡುತ್ತೆ ಅಂತಂದ್ರೆ ಅದೇನು ಮಿಕೋಸ್ ಇರುತ್ತಲ್ಲ ಅದೇನು ಮಾಡುತ್ತೆ ತಿನ್ನು ಮಾಡಿ ಏನು ಮಾಡೋಕ್ಕೆ ಹೊರಗೆ ಹಾಕಲಿಕ್ಕೆ ಏನು ಮಾಡುತ್ತೆ ಈ ಒಂದು ಸಿರಪ್ ಹೆಲ್ಪ್ ಮಾಡುತ್ತೆ. ತೆಗೆದುಕೊಂಡಾಗ ಕೆಮ್ಮು ಕಫ ಇತ್ತಂದ್ರೆ ಏನಾಗುತ್ತೆ ಕಡಿಮೆ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಮತ್ತು ಇದಕ್ಕೆ ಕೊಡ್ತಾರಂತಂದ್ರೆ ಈ ಒಂದು ಸಿರಪ್ಪನ್ನು ಅಂದ್ರೆ ಇರಿಟೇಷನ್ ಆದಾಗ ಈ ಥ್ರೋಟ್ ಕಿರಿಕಿರಿ ಅನ್ನಿಸುತ್ತೆ, ನುಂಗ್ಲಿಕ್ಕೆ ಆಗ್ತಿರಂಗಿಲ್ಲ, ಇರಿಟೇಷನ್ ಅನ್ನಿಸುತ್ತೆ ಥ್ರೋಟ್ಸಲ್ಲಿ, ಆವಾಗ ಸಹ ಏನು ಮಾಡ್ತಾರೆ ಈ ಒಂದು ಸಿರಪ್ಪನ್ನು ತೆಗೆದುಕೊಳ್ಳಿಕ್ಕೆ ಹೇಳ್ತಾರೆ. ಮತ್ತು ಈ ಒಂದು ಸಿರಪ್ಪನ್ನು ತೆಗೆದುಕೊಂಡ್ರೆ ನಿಮಗೆ ಕೂಲಿಂಗ್ ಸೆನ್ಸೇಷನ್ ಆಗುತ್ತೆ. ಅಂತಂದರೆ ಇಲ್ಲಿ ಮೆಂತಾಲ್ ಇರೋದ್ರಿಂದ ಏನಾಗುತ್ತೆ ನಿಮಗೆ ಕುಡಿ ಮುಂದೆ ಏನಾಗುತ್ತೆ ಕೂಲಿಂಗ್ ಎಫೆಕ್ಟನ್ನು ಕೊಡ್ತಾ ಹೋಗುತ್ತೆ. ಮತ್ತು ಈ ಒಂದು ಸಿರಪ್ಪನ್ನು ತೆಗೆದುಕೊಂಡಾಗ ಏನೆಲ್ಲ ಒಂದು ಸೈಡ್ ಎಫೆಕ್ಟ್ಗಳು ಆಗ್ತಾವೆ ಅಂತಂದ್ರೆ ಇವೆಲ್ಲ ಸೈಡ್ ಎಫೆಕ್ಟ್ಗಳು ಟೆಂಪ್ರರಿ ಇರ್ತವೆ, ಯಾವ ಒಂದು ಕ್ರೋನಿಕ್ ಇರಲ್ಲ. ಸೈಡ್ ಎಫೆಕ್ಟ್ ಬಂದುಬಿಟ್ಟು ನಾಸಿಯಾ ಇರುತ್ತೆ, ವಾಮಿಟಿಂಗ್, ಡಯೇರಿಯಾ ಮತ್ತು ಸ್ಟಮಕ್ ಡಿಸ್ಕಂಫರ್ಟ್ ಇರುತ್ತೆ. ಇವೆಲ್ಲ ಕಾಮನ್ ಸೈಡ್ ಎಫೆಕ್ಟ್ಗಳು. ಇನ್ ಕೇಸ್ ನಿಮಗೆ ಈ ಒಂದು ಸೈಡ್ ಎಫೆಕ್ಟ್ಗಳು ನಿಮಗೆ ಸಿವಿಯರ್ ಸಿವಿಯರ್ ಆಗ್ತಾಯಿತ್ತು ಅಂದ್ರೆ ಈ ಒಂದು ಸಿರಪ್ಪನ್ನು ಸ್ಟಾಪ್ ಮಾಡಿ ನೀವು ಡಾಕ್ಟರ್ನ ನೀವು ಕನ್ಸಲ್ಟ್ ಮಾಡೋದು ಬೆಸ್ಟ್ ಅಂತ ಹೇಳ್ತೇನೆ. ಮತ್ತು ಇದರ ಒಂದು ಯಾವ ರೀತಿ ತೆಗೆದುಕೊಳ್ಬೇಕಪ್ಪ ಅಂತ ನೋಡಿದ್ರೆ ಈ ಒಂದು ಸಿರಪ್ ಮತ್ತು ತೆಗೆದುಕೊಳ್ಳುವಾಗ ನೀವೇನು ಮಾಡ್ಬೇಕಂದ್ರೆ ಡಾಕ್ಟರನ್ನ ಕನ್ಸಲ್ಟ್ ಮಾಡಿ ಈ ಒಂದು ಸಿರಪ್ಪನ್ನು ತೆಗೆದುಕೊಳ್ಳಿ. ಮತ್ತು ಇದರ ಒಂದು ಜನರಲ್ ನಾವು ಹೇಳೋದ್ರೆ ಅಂತಂದರೆ ಅಡಲ್ಟ್ ಅಂದರೆ 18 ವರ್ಷಕ್ಕಿಂತ ಮೇಲ್ಪಟ್ಟಂಥ ಒಂದು ಏನು ಇರ್ತಾರಲ್ಲ ಅವರಿಗೆ ಒಂದು 10 ml ನಿಮಗೆ 3 ಟೈಮ್ ಹೇಳ್ತಾರೆ, ಅಥವಾ 10 ml 2 ಟೈಮ್ ಹೇಳ್ತಾರೆ, ಅಥವಾ ಏನಾಗುತ್ತೆ ಅಂತಂದ್ರೆ 5 ml ಸಹ ನಿಮಗೆ 2 ಟೈಮ್ 3 ಟೈಮ್ ಅಂತ ತೆಗೆದುಕೊಳ್ಳಿಕ್ಕೆ ಹೇಳ್ತಾರೆ ಊಟ ಆದಮೇಲೆ. ಅದು ಅವರವರ ಒಂದು ಏನಾಗುತ್ತೆ ಅಂದ್ರೆ ಒಂದು ಕೆಮ್ಮಿನ ಒಂದು ಇದ್ರದ ಮೇಲೆ ಮತ್ತು ಒಂದು ಏಜ್ ಮೇಲೆ ಇರುತ್ತೆ. ಮತ್ತು ವೇಟ್ ಮೇಲೂ ಅದ್ರ ಏನು ಲೆಕ್ಕ ಮಾಡಿ ಏನು ಮಾಡ್ತಾರೆ ಡಾಕ್ಟ್ರನ್ನ ತೆಗೆದುಕೊಳ್ಳಿಕ್ಕೆ ಹೇಳ್ತಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವಿಡಿಯೋ. ಈ ಒಂದು ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ, ಅದಷ್ಟೊಂದು ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೊಂದರಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಆರೋಗ್ಯ ನಮ್ಮ ಕೈಯಲ್ಲಿ.